ಒಮ್ಮೆ ಹರಿಯುವ ನದಿಯ ತೀರದಲ್ಲಿ ಒಬ್ಬ ಬುದ್ಧಿವಂತ ಕೋತಿ ವಾಸಿಸುತ್ತಿತ್ತು. ನದಿಯ ಮಧ್ಯದಲ್ಲಿರುವ ದೊಡ್ಡ ಜಾಂಬೂ ಮರ ಅದರ ಮನೆ. ಪ್ರತಿದಿನ ಅದು ಸಿಹಿ ಸಿಹಿ ಜಾಂಬೂ ಹಣ್ಣುಗಳನ್ನು ತಿನ್ನುತ್ತಾ ಸಂತೋಷವಾಗಿ ಕಾಲ ಕಳೆಯುತ್ತಿತ್ತು. ಒಂದು ದಿನ ನದಿಯಲ್ಲಿ ಇರುವ ಮೊಸಳೆ ಕೋತಿಯನ್ನು ನೋಡಿ ಸ್ನೇಹ ಬೆಳೆಸಿಕೊಳ್ಳಲು ಯತ್ನಿಸಿತು. ಮೊಸಳೆ ದಿನವೂ ಕೋತಿಯ ಬಳಿ ಬರುತ್ತಿತ್ತು. ಕೋತಿಯು ಅದಕ್ಕೆ ಹಣ್ಣುಗಳನ್ನು ಕೊಟ್ಟು ಸ್ನೇಹ ಮಾಡಿಕೊಂಡಿತು. ಹೀಗೆ ಕೆಲವು ದಿನಗಳು ಕಳೆಯುತ್ತಿದ್ದಂತೆ ಮೊಸಳೆ ತನ್ನ ಹೆಂಡತಿಗೆ ಕೋತಿ ಕೊಟ್ಟ ಜಾಂಬೂ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ತೋರಿಸಿತು. ಹಣ್ಣಿನ ರುಚಿ ತುಂಬಾ ಇಷ್ಟವಾಯಿತು. ಈ ಹಣ್ಣನ್ನು ತಿನ್ನುವ ಕೋತಿಯ ಹೃದಯ ಇನ್ನೂ ರುಚಿಯಾಗಿರಬಹುದು ಎಂದು ಅವಳು ಕೆಟ್ಟ ಯೋಚನೆ ಮಾಡಿತು. ಮೊಸಳೆಯ ಹೆಂಡತಿ ಅವನಿಗೆ ಕೋತಿಯ ಹೃದಯವನ್ನು ತರಲು ಒತ್ತಾಯಿಸಿತು. ಮೊಸಳೆ ತನ್ನ ಸ್ನೇಹಿತನನ್ನು ಮೋಸಗೊಳಿಸಲು ಮನಸ್ಸಿಲ್ಲದೆ ಒಮ್ಮೆಲೆ ನದಿಯಾಚೆಗೆ ಕರೆದುಕೊಂಡು ಹೋದ. ದಾರಿಯಲ್ಲಿ ತಾನೇನು ಮಾಡಲು ಹೊರಟಿದ್ದಾನೆಂದು ಕೋತಿಗೆ ಹೇಳಿದಾಗ ಕೋತಿ ನಗುತ್ತಾ ಹೇಳಿತು, ಅಯ್ಯೋ, ನನ್ನ ಹೃದಯ ಮರದ ಮೇಲಿರುವ ಗೂಡಿನಲ್ಲಿ ಇಟ್ಟು ಬಿಟ್ಟಿದ್ದೇನೆ. ನನ್ನು ಮತ್ತೆ ಮರದ ಬಳಿಗೆ ಕರೆದೊಯ್ಯು. ಮೊಸಳೆ ಮೋಸಕ್ಕೆ ಬಿದ್ದಿತ್ತು. ಮರದ ಬಳಿ ತಲುಪುತ್ತಿದ್ದಂತೆಯೇ ಕೋತಿ ವೇಗವಾಗಿ ಮರಕ್ಕೇರಿತು ಮತ್ತು ಹೇಳಿತು, ಸ್ನೇಹದಲ್ಲಿ ನಿಷ್ಠೆ ಮುಖ್ಯ ಎಂದು.